ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಇಡೀ ರಾಜ್ಯಾದ್ಯಂತ ಮಳೆಯ ಆರ್ಭಟ ಮುಂದುವರೆದಿದೆ. ಕ್ಷಣ ಕ್ಷಣಕ್ಕೂ ಮಳೆ ಜಾಸ್ತಿ ಆಗ್ತಾ ಇದೆ. ಹವಾಮಾನ ಇಲಾಖೆ ಇನ್ನೂ ಒಂದು ವಾರಗಳ ಕಾಲ ಇದೇ ರೀತಿಯಾದಂಥ ಮಳೆ ಮುಂದುವರಿಯುತ್ತೆ ಎನ್ನುವಂಥ ಮುನ್ಸೂಚನೆ ನೀಡ್ತಾ ಇದೆ. ಹೀಗಾಗಿ ಒಂದಷ್ಟು ಭಾಗದಲ್ಲಿ ಆತಂಕದ ವಾತಾವರಣ ನಿರ್ಮಾಣ ಆಗಿದೆ. ಕಾರಣ ಪ್ರವಾಹ ಪರಿಸ್ಥಿತಿ, ಅದರಿಂದ ಸಾಕಷ್ಟು ಅನಾಹುತ ಆಗ್ತಾ ಇದೆ. ಒಂದಷ್ಟು ಕಡೆಗಳಲ್ಲಿ ಜಲ ಪ್ರಳಯವೇ ಸೃಷ್ಟಿಯಾಗಿಬಿಟ್ಟಿದೆ. ಇನ್ನು ಯಾವ್ಯಾವ ಅನಾಹುತಕ್ಕೆ ಈ ರಾಜ್ಯ ಸಾಕ್ಷಿಯಾಗಬೇಕು ಗೊತ್ತಿಲ್ಲ. ಇದರ ನಡುವೆ ಶಿರೂರು ಗುಡ್ಡ ಕುಸಿತ ಇಡೀ ರಾಜ್ಯಾದ್ಯಂತ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಉತ್ತರ ಕನ್ನಡದ ಕಾರವಾರದ ಅಂಕೋಲದ ಬಳಿ ಶಿರೂರು ಬಳಿ ಗುಡ್ಡ ಕುಸಿತ ಆಗುತ್ತೆ. ರಾಷ್ಟ್ರೀಯ ಹೆದ್ದಾರಿ 66 ಗಂಗಾವಳಿ ನದಿಯ ಪಕ್ಕದಲ್ಲಿ ಇದ್ದಂಥ ರಸ್ತೆ ಗುಡ್ಡ ಕುಸಿತ ಆಗ್ತಾ ಇದ್ದ ಹಾಗೆ ಅದರ ಕೆಳಗಡೆ 10 ಮಂದಿ ಸಿಕ್ಕಾಕೊಳ್ತಾರೆ. ಸದ್ಯ ಅದರಲ್ಲಿ 7 ಮಂದಿಯ ಮೃತದೇಹ ಪತ್ತೆಯಾಗಿದೆ. 3ವರಿಗಾಗಿ ಹುಡುಕಾಟ ಮುಂದುವರೆದಿದೆ. ಅದರಲ್ಲಿ ಅತಿ ಹೆಚ್ಚು ಚರ್ಚೆ ಆಗ್ತಿರೋದು ಟ್ರಕ್ ಚಾಲಕ ಆಗಿರುವಂತಹ ಅರ್ಜುನ್ಗೆ ಸಂಬಂಧಪಟ್ಟ ಹಾಗೆ. ಕಾರಣ ಕೇರಳದ ಮಾಧ್ಯಮಗಳು ನಿರಂತರವಾಗಿ ಸುದ್ದಿಯನ್ನ ಬಿತ್ತರಿಸ್ತಾ ಇದ್ದಾವೆ. ಕೇರಳದಲ್ಲಿ ಪ್ರತಿಯೊಬ್ಬರು ಕೂಡ ಪ್ರಾರ್ಥನೆ ಮಾಡ್ತಿದ್ದಾರೆ ಅರ್ಜುನ್ ಬದುಕಿ ಬಾ ಅಂತ. ಹೀಗಾಗಿ ಅರ್ಜುನ್ಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಹಾಗಾದ್ರೆ ಗುಡ್ಡ ಕುಸಿತಕ್ಕೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ, ರಕ್ಷಣಾ ಕಾರ್ಯಾಚರಣೆ ಹೇಗೆ ನಡೀತಾ ಇದೆ, ರಕ್ಷಣಾ ಕಾರ್ಯಾಚರಣೆಗೆ ಸಂಬಂಧಪಟ್ಟ ಒಂದಷ್ಟು ಅಪಸ್ವರ ಕೇಳಿ ಬರ್ತಿದೆ, ಅದೇನು ಅದೆಲ್ಲವನ್ನು ಕೂಡ ಗಮನಿಸ್ತಾ ಹೋಗೋಣ. ನಮ್ಮ ಪ್ರೀತಿಯ ವೀಕ್ಷಕರಿಗೊಂದು ಸಿಹಿ ಸುದ್ದಿ. ಕಡಿಮೆ ಹಣದಲ್ಲಿ ಆರಾಮದಾಯಕವಾಗಿ ಇಡೀ ಜಗತ್ತನ್ನು ಸುತ್ತಿಸೋದಿಕ್ಕೆ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ರೆಡಿಯಾಗಿದೆ. ದೇಶದ ಒಳಗಡೆ ಹೊರಗಡೆ ಎಲ್ಲಿ ಬೇಕಾದರೂ ಸುತ್ತಾಡಬಹುದು. ಈ ಕಂಪನಿಯ ಪ್ಲಸ್ ಏನು ಗೊತ್ತಾ? ಕಡಿಮೆ ಹಣ ಆದ್ರೆ ಅದ್ಭುತ ಸೇವೆ, ಒಳ್ಳೆ ಸೌಕರ್ಯ ಇರುವಂತ ಹೋಟೆಲ್, ನೀಟಾದ ಫುಡ್ ವ್ಯವಸ್ಥೆ, ಮನೆಯಿಂದ ಕರ್ಕೊಂಡು ಹೋಗಿ ನೀಟಾಗಿ ಮನೆಗೆ ತಂದು ಬಿಡ್ತಾರೆ. ಎಲ್ಲಕ್ಕಿಂತ ಮಿಗಿಲಾಗಿ ಕಂಪನಿಯ ಪ್ರತಿನಿಧಿ ಪ್ರತಿ ಕ್ಷಣ ನಿಮ್ಮ ಜೊತೆಗೆ ಟಚ್ ನಲ್ಲಿ ಇರ್ತಾರೆ. ಬೇರೆ ಬೇರೆ ಆಪ್ಗೆ ಹೋಗಿ ಗೊಂದಲಕ್ಕೊಳಗಾಗ ಬದಲು ನೇರವಾಗಿ ಇವರನ್ನ ಕಾಂಟ್ಯಾಕ್ಟ್ ಮಾಡಿ. ಬೆಂಗಳೂರು, ದುಬೈ, ಅಂಡಮಾನ್, ಶ್ರೀಲಂಕಾ ಇಲ್ಲೆಲ್ಲ ಇವರ ಬ್ರಾಂಚ್ ಇದೆ. ಅಡ್ರೆಸ್, ಕಾಂಟ್ಯಾಕ್ಟ್ ನಂಬರ್ ಕೆಳಗಡೆ ಡಿಸ್ಪ್ಲೇ ಆಗ್ತಿದೆ. ಒಂದು ವೇಳೆ ಅದು ಪ್ರಮುಖ ರಾಷ್ಟ್ರೀಯ ಹೆದ್ದಾರಿ, ಇತ್ತೀಚೆಗಷ್ಟೇ ಅಲ್ಲಿ ಒಂದಷ್ಟು ಕೆಲಸಗಳೆಲ್ಲವೂ ಕೂಡ ಆಗಿತ್ತು. ಗುಡ್ಡವನ್ನ ಕಡಿದು ರಸ್ತೆ ನಿರ್ಮಾಣವನ್ನ ಮಾಡಲಾಗಿತ್ತು. ಆದರೆ ಅವೈಜ್ಞಾನಿಕ ಕಾಮಗಾರಿಯ ಪರಿಣಾಮವಾಗಿ ಇವತ್ತು ಆ ಗುಡ್ಡ ಕುಸಿತ ಆಗಿದೆ. ಸಾಕಷ್ಟು ಮಂದಿ ಎಚ್ಚರಿಕೆಯನ್ನು ಕೊಟ್ಟಿದ್ರು ಕೂಡ ಎಚ್ಚೆತ್ತುಕೊಳ್ಳಬೇಕಾದಂಥವರು ಎಚ್ಚೆತ್ತುಕೊಳ್ಳಿಲ್ಲ. ಸದ್ಯ IRB ಕಂಪನಿ ಅಲ್ಲಿ ಕೆಲಸವನ್ನು ಮಾಡಿದ್ದು, ಆ ಕಂಪನಿಯ ವಿರುದ್ಧ ಸಾಕಷ್ಟು ದೋಷಾರೋಪಣೆ ಅಥವಾ ಆರೋಪಗಳೆಲ್ಲವೂ ಕೂಡ ಕೇಳಿ ಬರ್ತಾ ಇದೆ. ಅದನ್ನು ಸ್ವಲ್ಪ ಪಕ್ಕಕ್ಕಿಡೋಣ. ಇನ್ನು ಘಟನೆಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನೋಡ್ತಾ ಹೋಗೋದಾದ್ರೆ 16ನೇ ತಾರೀಕು ನಡೆದಿರುವಂತಹ ಘಟನೆ ಅದು. ಅಲ್ಲೊಂದು ಕ್ಯಾಂಟೀನ್ ಇರುತ್ತೆ. ಆ ಕ್ಯಾಂಟೀನಲ್ಲಿ ಒಂದಷ್ಟು ಮಂದಿ ಟೀ ಕುಡಿತ ನಿಂತಿರ್ತಾರೆ, ಒಂದಷ್ಟು ಮಂದಿ ಸುಮ್ಮನೆ ಅಂತ ಬಂದಿರ್ತಾರೆ. ಆಗ ಇದ್ದಕ್ಕಿದ್ದ ಹಾಗೆ ಗುಡ್ಡ ಕುಸಿತ ಆಗುತ್ತೆ. ಆ ಕ್ಯಾಂಟೀನ್ ಮೇಲೆ ಗುಡ್ಡ ಬಿದ್ದಂಥ ಕಾರಣಕ್ಕಾಗಿ ಕ್ಯಾಂಟೀನಲ್ಲಿ ಇದ್ದಂಥ ಒಂದೇ ಕುಟುಂಬದ 4 ಮಂದಿಯೂ ಕೂಡ ಸಾವನ್ನಪ್ಪಿದ್ದಾರೆ. ಅವರ ಮೃತದೇಹ ಪತ್ತೆಯಾಗಿದೆ. ಹಾಗೆ ಅಲ್ಲಿ ಟ್ಯಾಂಕರ್ ಒಂದು ಗಂಗಾವಳಿ ನದಿಗೆ ಬಿದ್ದಿರುತ್ತೆ. ಆ ಟ್ಯಾಂಕರ್ನ ಚಾಲಕ ಟೀ ಕುಡಿಯೋಕೆ ಅಂತ ಅಲ್ಲಿ ಹೋಗಿರ್ತಾರೆ, ಅವರು ಕೂಡ ಸಾವನ್ನಪ್ಪಿದ್ದಾರೆ, ದೇಹ ಪತ್ತೆಯಾಗಿದೆ. ಹಾಗೆ ಮತ್ತೊಂದು ಲಾರಿ ಚಾಲಕ, ಆತನು ಕೂಡ ಅಲ್ಲಿ ನಿಂತ್ಕೊಂಡಿರ್ತಾನೆ, ಆತನ ದೇಹವೂ ಕೂಡ ಇದೀಗ ಪತ್ತೆಯಾಗಿದೆ. ಇನ್ನು ಮತ್ತಿಬ್ಬರು ಸ್ಥಳೀಯರಿರ್ತಾರೆ, ಅವರ ದೇಹ ಇನ್ನೂ ಕೂಡ ಸಿಕ್ಕಿಲ್ಲ. ಇನ್ನು ಭಾರತ್ ಬೆಂಜ್ ಎನ್ನುವಂಥ ಟ್ರಕ್ ಅನ್ನು ಓಡಿಸ್ಕೊಂಡು ಬಂದಿರ್ತಾನೆ ಚಾಲಕ ಅರ್ಜುನ್. ಆತ ಆ ಟ್ರಕ್ ಒಳಗಡೆ ಅಲ್ಲಿ ಇರ್ತಾನೆ. ಸದ್ಯ ಆತನಿಗೆ ಸಂಬಂಧಪಟ್ಟ ಹಾಗೆ ಹುಡುಕಾಟ ಮುಂದುವರಿತಾ ಇದೆ. ಆತನಿಗೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಬೆಳವಣಿಗೆ ಆಗ್ತದೆ ಅದನ್ನು ಗಮನಿಸೋಣ. ಯಾಕಂದರೆ ಅರ್ಜುನ್ಗೆ ಸಂಬಂಧಪಟ್ಟ ಹಾಗೆ ಸದ್ಯ ಕೇರಳ ಕರ್ನಾಟಕ ಎರಡೂ ಕಡೆಯೂ ಕೂಡ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಬಂದವಳಿ ಅರ್ಜುನ್ ವಿಚಾರದಲ್ಲಿ ಏನಾಗಿತ್ತು ಅಂದರೆ, ಆತ ಭಾರತ್ ಬೆಂಜ್ ಟ್ರಕ್ಕನ್ನು ಓಡಿಸ್ಕೊಂಡು ಬಂದಿದ್ದ. ದಾಂಡೇಲಿಯಿಂದ ಕೇರಳದ ಕಡೆಗೆ ಆತ ಹೋಗ್ತಾ ಇದ್ದ. ಅದರ ಒಂದಷ್ಟು ಕಟ್ಟಿಗೆ, ನಾಟ ಅದೆಲ್ಲವನ್ನು ಕೂಡ ತುಂಬಿಸ್ಕೊಂಡು ಹೋಗ್ತಾ ಇದ್ದಂತಹ ಟ್ರಕ್ ಅದು. ಆ ಕ್ಯಾಂಟೀನ್ ಬಳಿ ತುಂಬಾ ಮಂದಿ ಬಂದು ನಿಲ್ಲಿಸ್ತಾ ಇದ್ರಂತೆ ಟೀ ಕುಡಿಯೋದಕ್ಕೆ ಅಥವಾ ರೆಸ್ಟ್ ಮಾಡೋದಕ್ಕೆ. ಅದೆಲ್ಲದಕ್ಕೂ ಕೂಡ ಅರ್ಜುನ್ ಕೂಡ ಅದೇ ರೀತಿಯಾಗಿ ಇಲ್ಲಿ ರೆಸ್ಟ್ ಮಾಡೋದಕ್ಕೆ ಅಂತ ಬಂದು ನಿಲ್ಲಿಸಿರ್ತಾನೆ. ಆತ ನಿದ್ರೆ ಹೋಗಿರ್ತಾನಂತೆ. ಆ ಸಂದರ್ಭದಲ್ಲಿ ಅಲ್ಲಿ ಗುಡ್ಡ ಎಲ್ಲವೂ ಕೂಡ ಕುಸಿತ ಆಗಿ ಬಿಟ್ಟಿದೆ. ಆತ ಲಾರಿಯ ಒಳಗಡೆ ಸಿಕ್ಕಾಕೊಂಡು ಬಿಟ್ಟಿದ್ದಾನೆ ಅಥವಾ ಟ್ರಕ್ ಒಳಗಡೆ ಸಿಕ್ಕಾಕೊಂಡು ಬಿಟ್ಟಿದ್ದಾನೆ. ಮಳೆ ಬರ್ತಿದ್ದ ಕಾರಣಕ್ಕಾಗಿ ಕಂಪ್ಲೀಟ್ ಟ್ರಕ್ನ ವಿಂಡೋಸ್ ಏನಿರುತ್ತೆ ಅದೆಲ್ಲವನ್ನು ಕೂಡ ಎತ್ಕೊಂಡು ಆತ ಒಳಗಡೆ ನಿದ್ರೆ ಮಾಡ್ತಾ ಇದ್ದ. ಹೀಗಾಗಿ ಆ ಟ್ರಕ್ ಮೇಲ್ಗಡೆ ಮಣ್ಣೆಲ್ಲವೂ ಕೂಡ ಬಿದ್ದು ಬಿಟ್ಟಿದೆ. ಹೆಚ್ಚು ಕಡಿಮೆ ಒಂದು 60 ಟನ್ ಮಣ್ಣಿದೆ ಅಂತ ಅಂದಾಜಿಸಲಾಗ್ತಿದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ಕ್ಲಾರಿಟಿಯೂ ಕೂಡ ಇಲ್ಲ. ಇನ್ನು ಅರ್ಜುನ್ ಬದುಕಿರಬಹುದು ಅಂತ ಯಾವಾಗ ಅನುಮಾನ ಶುರುವಾಯಿತು ಅಂದರೆ, 18ನೇ ತಾರೀಕಿನವರೆಗೂ ಕೂಡ ಆತನ ಆ ಟ್ರಕ್ನ ಇಂಜಿನ್ ಆನ್ನಲ್ಲೇ ಇರುತ್ತೆ ಒಂದು ವಿಚಾರ. ಮತ್ತೊಂದು, ಆತನ ಫೋನ್ ಪದೇ ಪದೇ ಸ್ವಿಚ್ ಆಫ್ ಆಗ್ತಾ ಇದೆ, ಸ್ವಿಚ್ ಆನ್ ಆಗ್ತಾ ಇದೆ, ಒಮ್ಮೊಮ್ಮೆ ಫೋನ್ ಕೂಡ ರಿಂಗ್ ಆಗ್ತಿದೆ, ಆದರೆ ಯಾರೂ ಕೂಡ ರಿಸೀವ್ ಮಾಡ್ತಾ ಇಲ್ಲ. ಹೀಗಾಗಿ ಜೀವನ್ ಮರಣ ಹೋರಾಟವನ್ನು ನಡೆಸ್ತಿರಬಹುದು ಅನ್ನೋದು ಕುಟುಂಬಸ್ಥರ ನಂಬಿಕೆ ಆಗಿದೆ, ಬದುಕಿರಬಹುದು ಅಂತ. ಆದರೆ ಈಗಾಗಲೇ CM ಘೋಷಣೆ ಮಾಡಿದ್ದಾರೆ, ಆತ ಬದುಕಿರುವಂಥ ಚಾನ್ಸಸ್ ಬಹಳ ಕಡಿಮೆ, ಸಾವನ್ನಪ್ಪಿರಬಹುದು ಅಂತೇಳಿ ಸ್ಥಳೀಯ ಜನ ಅದೇ ಹೇಳ್ತಿದ್ದಾರೆ. DC ಕೂಡ ಅದೇ ಮಾತನ್ನು ಹೇಳ್ತಿದ್ದಾರೆ.
ಬಹುತೇಕರೆಲ್ಲರೂ ಕೂಡ ಅದೇ ಮಾತನ್ನು ಹೇಳ್ತಾ ಇರೋದು ಸದ್ಯ. ಆತ ಬದುಕಿರುವಂತ ಚಾನ್ಸಸ್ ಯಾವುದೇ ಕಾರಣಕ್ಕೂ ಇಲ್ಲ ಅಂತ ಹೇಳಿ, ಆದ್ರೆ ಕುಟುಂಬಸ್ಥರಿಗೆ ಮಾತ್ರ ಈ ಕ್ಷಣಕ್ಕೂ ಒಂದು ನಂಬಿಕೆ, ಆತ ಬದುಕಿರಬಹುದು, ಆತನಿಗೋಸ್ಕರ ಹುಡುಕಾಟವನ್ನ ನಡೆಸಿ ಅಂತ ಹೇಳಿ. ಸದ್ಯ ಅದಕ್ಕೆ ಸಂಬಂಧಪಟ್ಟ ಆಗಿನ ಕಾರ್ಯಾಚರಣೆಯನ್ನು ಗಮನಿಸ್ತಾ ಹೋಗೋದಾದ್ರೆ, NDRF ಪಡೆ, SDRF ಪಡೆ, ನೇವಿ ಅವರು ಕೂಡ ಬಂದಿದ್ದಾರೆ. ಇವರೆಲ್ಲರೂ ಕೂಡ ಅಲ್ಲಿ ಮಣ್ಣು ತೆರವುಗೊಳಿಸುವಂತ ಕೆಲಸ ಇಂಥದ್ದೆಲ್ಲವನ್ನು ಕೂಡ ಮಾಡ್ತಾನೆ ಇದ್ದಾರೆ. ಆದರೆ ಆ ಮಣ್ಣನ್ನು ತೆಗೆಯೋದಕ್ಕೆ ಸಾಧ್ಯ ಆಗ್ತಿಲ್ಲ, ಯಾಕಂದರೆ ಟನ್ ಗಟ್ಟಲೆ ಮಣ್ಣಿದೆ, ಜೊತೆಗೆ ನಿರಂತರವಾಗಿ ಮಳೆ ಬರ್ತಿರುವ ಕಾರಣಕ್ಕಾಗಿ ಅದನ್ನು ಕಂಪ್ಲೀಟ್ ಆಗಿ ಹೊರಹಾಕೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇದೇ ಸಂದರ್ಭದಲ್ಲಿ ಅರ್ಜುನ್ ಕುಟುಂಬಸ್ಥರು ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸೋದಕ್ಕೆ ಶುರು ಮಾಡ್ಕೊಳ್ತಾರೆ ಕರ್ನಾಟಕ ಸರ್ಕಾರದ ವಿರುದ್ಧ. ಕರ್ನಾಟಕ ಸರ್ಕಾರಕ್ಕೆ ಯಾರ ಮೇಲೂ ಕೂಡ ಕೇರ್ ಇಲ್ಲ, ತ್ವರಿತಗತಿಯಲ್ಲಿ ಕಾರ್ಯಾಚರಣೆಯನ್ನು ಮಾಡ್ತಾ ಇಲ್ಲ, ಸ್ಪೀಡ್ ಆಗಿ ಕಾರ್ಯಾಚರಣೆ ನಡೀತಾ ಇಲ್ಲ. ಅವಶ್ಯಕತೆ ಬಿದ್ದರೆ ಕೇರಳದಿಂದಲೂ ಕೂಡ ಒಂದಷ್ಟು ಜನ ಹೋಗೋದಕ್ಕೆ ರೆಡಿ ಇದ್ದೇವೆ, ಆದರೆ ಕರ್ನಾಟಕ ಸರ್ಕಾರ ಮುತುವರ್ಜಿಯನ್ನು ವಹಿಸ್ತಿಲ್ಲ ಎನ್ನುವಂಥ ಆರೋಪಗಳೆಲ್ಲವೂ ಕೂಡ ಕೇಳಿ ಬಂದಿತ್ತು. ಜೊತೆಗೆ ಅರ್ಜುನ್ ಕುಟುಂಬಸ್ಥರು ಒಂದು ಮನವಿಯನ್ನು ಮಾಡಿಕೊಂಡಿದ್ರು, ಇಂಡಿಯನ್ ಆರ್ಮಿಯಲ್ಲಿ ಬರಬೇಕು, ಆಗ ಮಾತ್ರ ಕಾರ್ಯಾಚರಣೆ ಸ್ಪೀಡ್ ಆಗೋದಕ್ಕೆ ಸಾಧ್ಯ ಅಂತ ಹೇಳಿ. ಕೊನೆಗೆ ಕುಟುಂಬಸ್ಥರ ಮನವಿಯಂತೆ ಇವತ್ತು ಇಂಡಿಯನ್ ಆರ್ಮಿ ಅಲ್ಲಿಗೆ ಎಂಟ್ರಿ ಕೊಟ್ಟಿದೆ. ಬೆಳಗಾವಿಯಲ್ಲಿ ಇದ್ದಂಥ ಪಡೆ ಇವತ್ತು ಅಲ್ಲಿಗೆ ಎಂಟ್ರಿ ಕೊಟ್ಟಿದೆ, ಅವರಿಗಾಗಲೇ ಆ ಕೆಲಸವನ್ನು ಟೇಕ್ ಓವರ್ ಮಾಡಿದ್ದಾರೆ, ತಮ್ಮ ಕಾರ್ಯಾಚರಣೆಯನ್ನು ಅವರು ಕೂಡ ಆರಂಭಿಸಿದ್ದಾರೆ. ಲಾರಿ ಎಲ್ಲಿದೆ ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಈ GPS ಅಳವಡಿಸಲಾಗಿತ್ತು ಆ ಲಾರಿಗೆ, ಹೀಗಾಗಿ GPS ಒಂದು ಕಡೆ ಡಿಟೆಕ್ಟ್ ಆಗ್ತಾ ಇದೆ ಆ ಮಣ್ಣಿನ ಕೆಳಗಡೆ ಲಾರಿ ಇರಬಹುದು ಅಂತ. ಆದರೆ ಸಚಿವರು ಕೃಷ್ಣ ಬೈರೇಗೌಡರು ಹೇಳ್ತಿದ್ದಾರೆ ಅಲ್ಲಿರುವಂಥ ಚಾನ್ಸಸ್ ತೀರಾ ಕಡಿಮೆ, ಲಾರಿ ಆ ಗಂಗಾವಳಿ ನದಿಯ ಒಳಗಡೆ ಹೋಗಿರಬಹುದು, ಆ ಲಾರಿಯ ಮೇಲೆ ಸಾಕಷ್ಟು ಮಣ್ಣು ಬಿದ್ದಿದೆ, ಅಂದರೆ ನದಿಯ ಒಳಗಡೆ ಲಾರಿ ಇದೆ, ಲಾರಿಯ ಮೇಲೆ ಸಾಕಷ್ಟು ಮಣ್ಣು ಬಿದ್ದಿದೆ, ಹೀಗಾಗಿ ಅಲ್ಲಿರುವಂಥ ಚಾನ್ಸಸ್ ಇದೆ ಅಂತೇಳಿ. ಹೀಗಾಗಿ ಲಾರಿ ಎಲ್ಲಿದೆ ಅನ್ನೋದೇ ಇಲ್ಲಿವರೆಗೂ ಕನ್ಫರ್ಮ್ ಆಗ್ತಾ ಇಲ್ಲ. GPS ಮಾತ್ರ ಒಂದು ಕಡೆ ತೋರಿಸ್ತಾ ಇದೆ, ಅಲ್ಲಿ ಮಣ್ಣನ್ನು ತೆಗಿತಿದ್ದಾರೆ, ಆದರೆ ಲಾರಿಗೆ ಸಂಬಂಧಪಟ್ಟ ಹಾಗೆ ಸಣ್ಣ ಸುಳಿವು ಕೂಡ ಸಿಗ್ತಾ ಇಲ್ಲ. ಹೀಗಾಗಿ ಹುಡುಕಾಟ ನಿರಂತರವಾಗಿ ಮುಂದುವರಿತಾ ಇದೆ. ಆರ್ಮಿ ಎಂಟ್ರಿ ಕೊಟ್ಟಿರುವಂಥ ಕಾರಣಕ್ಕಾಗಿ ಒಂದು ದೊಡ್ಡ ಹೋಪ್ ಶುರುವಾಗಿದೆ ಇದೀಗ, ಒಳಗಡೆ ಇರಬಹುದು ಅರ್ಜುನನ್ನ ಜೀವಂತವಾಗಿ ಹೊರ ತೆಗೆಯಬಹುದು ಅಂಥೇಳಿ. ಆದರೆ 6 ದಿನ ಆಗಿರುವಂಥ ಕಾರಣಕ್ಕಾಗಿ ಚಾನ್ಸಸ್ ತೀರಾ ಕಡಿಮೆ, ಒಳಗಡೆ ಬದುಕುಳಿದಿರುವಂಥ ಸಾಧ್ಯತೆ ತೀರಾ ಕಡಿಮೆ ಇದೆ. ಆದರೂ ಹೇಳೋದಕ್ಕಾಗೋದಿಲ್ಲ, ಏನಾದರೂ ಪವಾಡ ನಡೆದು ಆತ ಬದುಕಿದ್ರೂ ಬದುಕಿರಬಹುದು. ಹೀಗಾಗಿ ಪ್ರತಿಯೊಬ್ಬರೂ ಕೂಡ ಈಗ ಬೇಡ್ಕೊಳ್ತಾ ಇರೋದು ಅರ್ಜುನ ಬದುಕಿ ಬಾ ಅಂಥೇಳಿ. ಇನ್ನಿಬ್ರು ಏನಿದ್ದಾರೆ, ಮೃತದೇಹ ಪತ್ತೆ ಆಗಿಲ್ವಲ್ಲ ಅಥವಾ ಜೀವಂತವಾಗಿ ಪತ್ತೆ ಆಗಿಲ್ವಲ್ಲ, ಅವ್ರು ಬದುಕಿರುವಂಥ ಚಾನ್ಸಸ್ ತೀರಾ ಕಡಿಮೆ. ಯಾವುದೇ ಕಾರಣಕ್ಕೂ ಅವರಂತೂ ಬದುಕಿಲ್ಲ, ಈತ ಒಂದು ಬದುಕಿರಬಹುದು ಅಂತ. ಯಾಕಂದರೆ ಲಾರಿ ಒಳಗಡೆ ಟ್ರಕ್ ಒಳಗಡೆ ಇರುವಂಥ ಕಾರಣಕ್ಕಾಗಿ ಆತನ ಮೇಲೆ ಎಲ್ಲೂ ಕೂಡ ಮಣ್ಣು ಬಿದ್ದಿಲ್ಲ, ಹೀಗಾಗಿ ಬದುಕಿರಬಹುದು ಎನ್ನುವಂಥ ಒಂದು ನಿರೀಕ್ಷೆಯನ್ನು ಇಟ್ಟುಕೊಳ್ಳಲಾಗಿದೆ. ಈ ಕಾರಣಕ್ಕಾಗಿ ಕಾರ್ಯಾಚರಣೆಯನ್ನು ಕೂಡ ಮುಂದುವರಿಸಲಾಗ್ತಾ ಇದೆ. ಇವತ್ತು CM ಬಂದಿದ್ರು, ಬಂದ ಪುಟ್ಟ ಹೋದ ಪುಟ್ಟ ಎನ್ನುವ ರೀತಿಯಲ್ಲಿ ಮಳೆ ಬರ್ತಿದ್ದ ಕಾರಣಕ್ಕಾಗಿ ಅವ್ರಿಗೆ ವೀಕ್ಷಣೆ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ. ಬಂದೊಂದು 2-3 ನಿಮಿಷ ನಿಂತಿದ್ರಷ್ಟೇ ಮಳೆ ಜೋರಾಯಿತು, ತಕ್ಷಣವೇ ಅಲ್ಲಿಂದ ವಾಪಸ್ ಹೋಗಿಬಿಟ್ರು ಸಿದ್ದರಾಮಯ್ಯ. ಜೊತೆಗೆ ಸಚಿವರು ಇವರೆಲ್ಲರೂ ಕೂಡ ಬೀಡು ಬಿಟ್ಟಿದ್ದಾರೆ, ಆರ್ಮಿಯವರು ಕೂಡ ತಮ್ಮ ಕಾರ್ಯಾಚರಣೆಯನ್ನು ಮುಂದುವರಿಸಿದ್ದಾರೆ. ಕೇರಳದಿಂದ ಸಂಸದರು ಶಾಸಕರು ಇವರೆಲ್ಲರೂ ಕೂಡ ಆಗಮಿಸಿದ್ದಾರೆ. ಸದ್ಯ ಕೇರಳದಲ್ಲಿ ಮಾಧ್ಯಮಗಳು ನಿರಂತರವಾಗಿ ಸುದ್ದಿಯನ್ನು ಬಿತ್ತರಿಸ್ತಾ ಇದ್ದಾವೆ, ಕಂಟಿನ್ಯೂಸ್ಲಿ 1 ನಿಮಿಷ ಗ್ಯಾಪ್ ಕೊಡದೆ ಅರ್ಜುನನಿಗೋಸ್ಕರ ನಿರಂತರವಾಗಿ ಸುದ್ದಿಯನ್ನು ಬಿತ್ತರಿಸ್ತಾ ಇದ್ದಾರೆ. ಇದು ಸಹಜವಾಗಿ ಕರ್ನಾಟಕ ಸರ್ಕಾರದ ಮೇಲೂ ಕೂಡ ಒತ್ತಡವನ್ನು ಜಾಸ್ತಿ ಮಾಡ್ತಾ ಇದೆ. ಜೊತೆಗೆ SDRF NDRF ಪಡೆಯವರು ಕೂಡ ಹೆಚ್ಚೆಚ್ಚು ಕೆಲಸವನ್ನು ಮಾಡುವ ರೀತಿಯಲ್ಲಿ ಆಗ್ತಾ ಇದೆ. ಅಂದರೆ ಕರ್ನಾಟಕದಕ್ಕಿಂತ ಕೇರಳದಲ್ಲಿ ಅರ್ಜುನನಿಗೆ ಸಂಬಂಧಪಟ್ಟ ಹಾಗೆ ಹೆಚ್ಚು ಸುದ್ದಿ ಪ್ರಸಾರ ಆಗ್ತಾ ಇದೆ. ಆದರೆ ಅರ್ಜುನ್ಗೆ ಸಂಬಂಧಪಟ್ಟ ಹಾಗೆ ಇಲ್ಲಿವರೆಗೆ ಸಣ್ಣ ಸುಳಿವು ಕೂಡ ಸಿಕ್ಕಿಲ್ಲ. ಕೇವಲ ಆತನ ಫೋನ್ ರಿಂಗ್ ಆಗಿತ್ತು ಒಂದು 2 ಸರ್ತಿ, ಈಗ ಸ್ವಿಚ್ ಆಫ್ ಬರ್ತಾ ಇದೆ, ಮತ್ತೊಂದು ಸರ್ತಿ ಸ್ವಿಚ್ ಆನ್ ಆಗ್ತಾ ಇದೆ. ಹೀಗಾಗಿ ಏನಾಗ್ತಿದೆ ಅನ್ನುವಂಥ ಕ್ಲಾರಿಟಿ ಯಾರಿಗೂ ಕೂಡ ಸಿಗ್ತಾ ಇಲ್ಲ. ಟ್ರಕ್ ಇಲ್ಲಿ ರಸ್ತೆಯ ಮೇಲೆ ಇರುವಂಥ ಮಣ್ಣಿನ ಕೆಳಗಡೆ ಸಿಕ್ಕಾಕೊಂಡಿದೆಯೋ ಅಥವಾ ಟ್ರಕ್ ನೀರಿನ ಒಳಗಡೆ ಹೋಗಿಬಿಟ್ಟಿದೆಯೋ ಅದಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಖಚಿತತೆ ಇಲ್ಲ. ಒಟ್ಟಾರೆಯಾಗಿ ಅರ್ಜುನ ಬದುಕಿ ಬರಲಿ ಎನ್ನುವಂಥ ಆಶಯ ಇದೆ, ಆದರೆ ಚಾನ್ಸಸ್ ತೀರಾ ಕಡಿಮೆ ಇದೆ ಎನ್ನುವಂಥ ಮಾತನ್ನು ಸ್ಥಳೀಯರು ಕೂಡ ಹೇಳ್ತಿದ್ದಾರೆ. ಇನ್ನೊಂದು ಆತಂಕ ಏನಪ್ಪಾ ಅಂದರೆ, ಕೇವಲ ಈ 10 ಮಂದಿ ಮಾತ್ರ ಅಲ್ಲ, ಅದಕ್ಕಿಂತಲೂ ಜಾಸ್ತಿ ಮಂದಿ ಸಿಕ್ಕಾಕೊಂಡಿರಬಹುದು ಕೆಳಗಡೆ ಅಂತ. ಇವತ್ತು ಇನ್ನೊಂದು ಕುಟುಂಬದವರು ಬಂದಿದ್ರು, ನಮ್ಮ ಮೊಮ್ಮಗನು ಕೂಡ ನಾಪತ್ತೆ ಆಗಿಬಿಟ್ಟಿದ್ದಾನೆ, ಆತನು ಕೂಡ ಸಿಕ್ಕಾಕೊಂಡಿರಬಹುದು ಅಂತ. ಹಾಗೆ ಇನ್ನೊಂದಷ್ಟು ಟೂರಿಸ್ಟ್ ಕೂಡ ಆ ಕ್ಯಾಂಟೀನ್ ಸಮೀಪದಲ್ಲಿ ಇದ್ರಂತೆ, ಸ್ಥಳೀಯರು ನೋಡಿದ್ರಂತೆ. ಹೀಗಾಗಿ ಅವರಲ್ಲೂ ಒಂದಷ್ಟು ಮಂದಿ ಏನಾದರೂ ಸಿಕ್ಕಾಕೊಂಡಿರುವಂಥ ಚಾನ್ಸಸ್ಸು ಇರಬಹುದು ಎನ್ನುವಂಥ ಒಂದಷ್ಟು ಚರ್ಚೆಗಳು ಕೂಡ ನಡೀತಾ ಇದೆ. ಗೊತ್ತಿಲ್ಲ ಇನ್ನು ಎಷ್ಟು ಮೃತದೇಹ ಸಿಗುತ್ತೋ, ಇನ್ನು ಏನೇನು ಆಗುತ್ತೋ ಅಂತೇಳಿ ಸದ್ಯಕ್ಕೆ ಕಾರ್ಯಾಚರಣೆ ಮುಂದುವರಿತಾ ಇದೆ. ಬಂಧುಗಳು ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.